ಹುಟ್ಟಿಸುವಂತೆ ಉಕ್ಕಿ ಹರಿಯುತ್ತಿದ್ದಾಳೆ ಕೃಷ್ಣ ನದಿ ಪಾತ್ರ. ಜನರಲ್ಲಿ ಪ್ರವಾಹದ ಭೀತಿ. ಕಳೆದ ಮಾನ್ಸೂನ್ ಸೀಸನ್ ನಲ್ಲಿ ಮಳೆಯ ಕೊರತೆಯಿಂದಾಗಿ ರಾಜ್ಯ ಭೀಕರ ಬರಗಾಲಕ್ಕೆ ತುತ್ತಾಗಿತ್ತು. ಆದರೆ ಗಳಲ್ಲಿಯೂ ಕೂಡ ವಾಡಿಕೆಗಿಂತ ಜಾಸ್ತಿ ಮಳೆಯಾಗಿ ಸಾಮಾನ್ಯ ಜನಜೀವನ ಪ್ರಭಾವಕ್ಕೊಳಗಾಗಿದೆ. ಒಮ್ಮೆ ಅನಾವೃಷ್ಟಿ, ಮತ್ತೊಮ್ಮೆ ಅತಿವೃಷ್ಟಿ. ಇದೇ ಒಂದು ರೀತಿ ನೈಸರ್ಗಿಕ ವೈಚಿತ್ರ್ಯ ಎಂದು ಹೇಳಬಹುದು. ಕೃಷ್ಣೆಯ ಆರ್ಭಟ ನೋಡಿ ಹೆದರಿಕೆಯಾಗೋದು ಸಹಜವೇ. ಹಾಗೆ ನೋಡಿದ್ರೆ ರಾಜ್ಯದ ಎಲ್ಲಾ ನದಿಗಳಂತೆ ಕೃಷ್ಣಾ ನದಿ ಕೂಡ ತುಂಬಿ ಹರಿತಾ ಇರೋದು. ಆದರೆ ಯಾದಗಿರಿ ಜಿಲ್ಲೆಯ ಈ ನಾರಾಯಣಪುರ ಎಂಬ ಜಲಾಶಯದಿಂದ 180,000 ಕ್ಯೂಸೆಕ್ ನೀರನ್ನ ಕೃಷ್ಣೆಗೆ ಬಿಡುಗಡೆ ಮಾಡಿರುವ ಕಾರಣ ಅದು ಉಕ್ಕಿ ಹರಿತಾ ಇದೆ. ನಿಮಗೆ ದೃಶ್ಯಗಳಲ್ಲಿ ಕಾಣ್ತಾ ಇರೋದು ಲಿಂಗಸ್ಗುರು ತಾಲೂಕಿನ ಚೀಲಹಳ್ಳಿಯಲ್ಲಿರುವಂತಹ ಸೇತುವೆ. ಇದು ಸಂಪೂರ್ಣವಾಗಿ ಮುಳುಗಡೆಯಾಗಿದೆ ಮತ್ತು ಸೇತುವೆ ಮೇಲಿಂದ ನೀರು ರಭಸವಾಗಿ ಹರಿಯುತ್ತಿದೆ.